ಶಾಂತಿ ಜಯಂತಿ ಮಾಲಾಶ್ರೀ ಹಂಗೆ ಅಂದವಾಗಿರೋ ಮೂರ್ ಜನ ಹುಡುಗಿರ್ ಮದುವೆ ಮಾಡ್ಕೋಬೇಕಾಯ್ತು ಕಣ್ಲ. ಯಾಕೆ ಆ ದಶರಥ್ ಮಹಾರಾಜನ ಗುಂಡಿಗೆ ಹೊಡ್ಕೊಂಡು ಸಾಯಕ ಅಲ್ಲ ಯಜಮಾನ್ರೆ. ಹಾಗಾಗಿ ಬದಲಾವಣೆ ಬಾಡಿಗೆ ಮನೆ ಸಿಗೋ ಸುಖ ಸ್ವಂತ ಮನೆ ಮೂರಿದ್ರು ಸಿಗಕ್ಕಿಲ್ಲ. ಬಾಡಿಗೆಯಲ್ಲಿ ಬೋಗಿಕ್ಕೂ ಸಿಗ್ತಾ ಇಲ್ವಲ್ಲೋ. ಸಿಕ್ತದೆ ಸುಮ್ಕಿರಿ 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 ಎಷ್ಟ್ ದಿನ ಅಲ್ಲ ಸುಮ್ಕಿರೋದು. ತಾಮ್ರ ತಂತಿ ಹೆಂಗಿದೆ ನನ್ನ ನರಗಳೆಲ್ಲ ಹಳೆ ಚಡ್ಡಿ ಲಾಡಿ ಆಗ್ತಾವಲ್ಲು. ಯಜಮಾನ್ರೆ ಬೈರ ಬಂದಾನೆ. ನಮಸ್ಕಾರ ಬುದ್ಧಿ. ಬೈರ ಏನ್ಲ ಬಂದದ್ದು? ನನ್ ತಂಗಿ ಮದುವೆ ಮಾತುಕತೆ ಎಲ್ಲ ಮುಗಿಸ್ಬಿಟ್ಟಿವಿನಿ. ವರದಕ್ಷಿಣೆ ಹಣ ನಾಳೆ ಕೊಡ್ಬೇಕು. ಎಷ್ಟು ಬೇಕಾಗಿತ್ತು? ಒಂದ್ 10,000 ಕೊಡಿ. ಆಧಾರ ನನ್ ಗದ್ದೆನ ಭೋಗಕ್ಕೆ ಬರ್ಕೊಡ್ತೀನಿ. ಹಂಗ ಒಂದ್ ಕೆಲಸ ಮಾಡು, ಸಂಜೆ ಮನೆ ತಗ ಬಂದ್ಬಿಡು, ಬರ್ಕೊಂಡ್ಬಿಟ್ಟು ತಗೊಂಡೋಗು. ನಡಿ ಬುದ್ಧಿ ನಡಿ. ನಮಸ್ಕಾರ ಯಜಮಾನ್ರೆ. ಒಂದು ಕೇಳು, ಏನ್ ಸಮಾಚಾರ? ಹೇಳ್ ಕೇಳಿಸಿದ್ರಂತೆ. ತಿಥಿ ಮಾಡಕ್ಕೆ. ಏನಂದ್ರೆ? ತಿಥಿ ಮಾಡಕ್ಕೆ ಅಂದ್ರೆ ನಮ್ಮ ಅಪ್ಪಂದು 25ನೇ ವರ್ಷದ್ದು. ಯಾವಾಗ? ನಾಳೆ. ಒಳ್ಳೆಗಳಿಗೆ ನೋಡ್ಬೇಕೆ? ಇನ್ನೊಂದ್ ಕೆಟ್ಟಗಳಿಗೆ ನಾ ನೋಡ್ತಾರೆ ನೋಡ. ನಾಳೆ ಮಧ್ಯಾಹ್ನ 12:30 ಮಧ್ಯರಾತ್ರಿವರೆಗೂ ಗಳಿಗೆ ತುಂಬಾ ಚೆನ್ನಾಗಿದೆ ಯಜಮಾನ್ರೆ. ಮಂಗಳೀಯ ಜನಂ ದರ್ಶಯಾಮಿ, ದರ್ಶನಾನಂತರೇ ಪತ್ರ ಪುಷ್ಪಂ ಸಮರ್ಪಯಾಮಿ, ಅಪವಿತ್ರ ಪವಿತ್ರೇವ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷ ಸಭಾಖ್ಯಾಭ್ಯಾಂ ತದಶ್ಯುಚಿ. ಏನ್ ಯಜಮಾನ್ರೆ ಫೋಟೋನ ಮನ್ಗಿಸ್ಬಿಟ್ರಿ? ಏನಿಲ್ಲ, ದಬ್ಬಾಕೊಂಡು ಅಪ್ಸಕನ ಆದಂಗ ಆಯ್ತು, ಅದಕ್ಕೆ ಮಲಗಿಸ್ಬಿಟ್ಟೆ. ಹೇಳಿ ಹೇಳಿ. ಧರ್ಮಪ್ಪನವ್ರೆ, ನಾನು ಹೇಳುವ ಮಂತ್ರಿ ಜೊತೆಗೆ ಅಣ್ಣತಮ್ಮದಿಬ್ರು ದೀಪ ಹಚ್ಚಿ ದೂಪ ಹಾಕ್ತಿದ್ರೆ ಖಂಡಿತ ನಿಮ್ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಗ್ತಾ ಇತ್ತು. ನಮ್ಮ ಅಪ್ಪನ ಆತ್ಮ ಪ್ರೇತವಾಗಿ ಹಸ್ಕೊಂಡು ಬೀದಿ ಬೀದಿ ಅಲದ್ರು ಸರಿ, ನಾನು ಮಾತ್ರ ನಮ್ಮ ದಾಯಾದಿ ಜೊತೆ ಸೇರ್ಕೊಂಡು ಪಿಂಡ ಹಾಕಕ್ಕಿಲ್ಲ. ಎದೆಗೂರಿನಲ್ಲಿ ಗಾಳಿ ಚೀಲ ಎರಡಿದ್ರು, ಉಸಿರಾಡ ನಾಳ ಒಂದೇ ಇತ್ತ ಹಾಗೆ ತನ್ನಿಬ್ರು ಮಕ್ಕಳು ಯಾವತ್ತೂ ಸಂತೋಷವಾಗಿರ್ಲಿ ಅನ್ನೋ ಆಸೆಯಿಂದ ಆಸ್ತಿನ ಮೊದಲೇ ಭಾಗ ಮಾಡಿ ಕಚ್ಚಾಡದೆ ಕೂಡಿ ಬಾಳು ಹಾಗ್ಬಾಡಿದ್ರು ನಮ್ಮಪ್ಪ. ಯಾವತ್ತು ಕೆಟ್ಟಗಳಿಗೆ ಕೊನೆಗೂ ನಾವು ದಾಯಾದಿಗಳಾಗೋದ್ರಿ. ಅವನ ಮನಸ್ಸಿಗೂ ಶಾಂತಿ ಇಲ್ಲದಾಗ ಮಾಡ್ಬಿಟ್ವಿ, ಶಾಂತಿ ಇಲ್ಲದಾಗ ಮಾಡ್ಬಿಟ್ವಿ.